ದರ್ಶಿ ಬ್ಲಾಗ್ಸ್ ವೀಕ್ಷಕ ಬಂಧುಗಳಿಗೆ ನಮನಗಳು. ಏಕಾಂತವಾಗಿ ಬದುಕಲು ಕಲಿಯಬೇಕು, ಏಕೆಂದರೆ ಇಲ್ಲಿ ಏನೇ ಆದರೂ ನಮಗೆ ನಾವೇ ಹೊಣೆಗಾರರು. ಏಕಾಂಗಿಯಾಗಿ ಉಳಿದಾಗಲೂ ಯಾರು ಧೈರ್ಯದಿಂದ ಸವಾಲನ್ನು ಎದುರಿಸಿ ನಿಲ್ಲುತ್ತಾರೋ ಅವರೇ ನಿಜವಾದ ಬಲಶಾಲಿಗಳು. ಒಂಟಿಯಾಗಿರುವ ಬಗ್ಗೆ ಒಂದು ಒಳ್ಳೆಯ ವಿಷಯವೆಂದರೆ ನನಗಾಗಿ ನನಗೆ ತುಂಬ ಸಮಯವಿದೆ. ಏಕಾಂಗಿಯಾಗಿ ಬದುಕುವುದನ್ನು ಕಲಿಯಿರಿ. ಜೀವನದಲ್ಲಿ ಯಾರಿಗೆ ಯಾರೂ ಶಾಶ್ವತವಲ್ಲ. ಒಂಟಿತನ ಆಕರ್ಷಕವಲ್ಲದಿದ್ದರೂ ಕೆಟ್ಟವರ ಸಂಗದಿಂದ ಒಳ್ಳೆಯದು. ಉತ್ತಮರ ಸಹವಾಸ ಲಭ್ಯವಾಗದಿದ್ದರೆ ಏಕಾಂಗಿಯಾಗಿಯೇ ಬದುಕೋಣ. ಒಂಟಿಯಾಗಿದ್ದಾಗ ಆಗುವ ಬೇಸರಕ್ಕಿಂತ ಜೊತೆಗೆ ಹಲವರಿದ್ದರೂ ಒಂಟಿ ಎನಿಸುವ ಭಾವನೆ ಅತ್ಯಂತ ಕಠೋರವಾದ ಬೇಸರ ತರುತ್ತದೆ. ಅದರ ಬದಲಿಗೆ ಒಂಟಿಯಾಗಿರುವ ಬೇಸರವೇ ಲೇಸು. ಪ್ರಪಂಚ ನಿನ್ನನ್ನು ದೂರವಿಟ್ಟರೆ ನೀನು ಏಕಾಂಗಿ. ನೀನು ಪ್ರಪಂಚವನ್ನು ಬಿಟ್ಟು ದೂರವಿದ್ದರೆ ಏಕಾಂತ. ಯಾರಿಗೆ ಒಂಟಿತನದ ಅನುಭವ ಇರುವುದೋ ಅವರು ಬೇರೆಯವರ ಒಂಟಿತನವನ್ನು ಹೋಗಲಾಡಿಸಲು ಸದಾ ಮುಂದಾಗುವರು. ಯಾರೂ ಇಲ್ಲದೆ ಕಾಡುವ ಒಂಟಿತನಕ್ಕೆ ಮದ್ದಿದೆ. ಎಲ್ಲರೂ ಇದ್ದು ಕಾಡುವ ಒಂಟಿತನಕ್ಕೆ ಯಾವ ಮದ್ದೂ ಇಲ್ಲ. ಒಂಟಿಯಾಗಿ ಇರಬೇಕು ಎನ್ನುವರು ಅಹಂಕಾರಿಗಳಲ್ಲ. ಜೀವನದಲ್ಲಿ ಪ್ರತಿ ಸಂಬಂಧಕ್ಕೆ ಪ್ರತಿಯೊಬ್ಬರಿಗೂ ಅರ್ಹತೆ ಮೀರಿ ಪ್ರೀತಿ ಪ್ರೇಮ ಕೊಟ್ಟು ತಮ್ಮ ಸಂತೋಷವನ್ನು ಕಳೆದುಕೊಂಡವರು. ಬೇಗನೆ ಕೋಪ ಬರುವವರ ಮನಸ್ಸು ಶುದ್ಧವಾಗಿರುತ್ತದೆ. ಆದರೆ ಜೀವನದಲ್ಲಿ ಅತಿ ಹೆಚ್ಚು ಒಬ್ಬಂಟಿಯಾಗಿ ಇರುವುದು ಅವರೇ. ಕೆಲವೊಮ್ಮೆ ಒಂಟಿಯಾಗಿರುವುದು ಒಳ್ಳೆಯದು, ಏಕೆಂದರೆ ನಮ್ಮನ್ನ ನೋಯಿಸೋಕೆ ಯಾರೂ ಇರಲ್ಲ. ನಮ್ಮ ಮನದಲ್ಲಿ ಯಾರಿಗೂ ಹೇಳಕ್ಕಾಗದ ನೋವು ತುಂಬಿರುವಾಗ ಒಮ್ಮೊಮ್ಮೆ ಮೌನವಾಗಿ ಇರಬೇಕೆನಿಸುತ್ತದೆ. ಆವಾಗ ಒಂಟಿತನವೇ ಚೆಂದವೆನಿಸುತ್ತದೆ. ಬರುವಾಗ ಒಂಟಿ ಎನ್ನಲಿಲ್ಲ, ಹೋಗುವಾಗ ಒಂಟಿ ಎನ್ನಲಿಲ್ಲ, ನಡುವೆ ಬಂಧಗಳ ಬಿಡುವಾಗ ಒಂಟಿ ಎಂದು ಕೊರಗುವೆ ಏಕೆ ಮನವೇ, ಜೊತೆಯಾಗಿ ನಿನ್ನುಸಿರು ನಾನಿಲ್ಲವೇ. ಏಕಾಂಗಿಯಾಗಿ ಉಳಿದಾಗಲೂ ಯಾರು ಧೈರ್ಯದಿಂದ ಸವಾಲನ್ನು ಎದುರಿಸಿ ನಿಲ್ಲುತ್ತಾರೋ ಅವರೇ ನಿಜವಾದ ಬಲಶಾಲಿಗಳು. ಏಕಾಂಗಿ ಜೀವಕ್ಕೆ ಏಕಾಂಗಿ ಜೊತೆಯಾದರೆ ಮನದ ಭಾವನೆಗಳು ಬೇಗನೆ ಅರಿವಾಗುವುದು. ಒಂಟಿ ಜೀವದ ಮನದ ನೋವುಗಳ ಒಂಟಿ ಜೀವವಷ್ಟೇ ಅರಿಯುವುದು. ಎಲ್ಲರೊಂದಿಗೂ ಇದ್ದು ನಗುವ ನಾಟಕ ಮಾಡುವುದಕ್ಕಿಂತ ಒಂಟಿಯಾಗಿಯೇ ಇದ್ದು ಬಿಡುವುದು ಎಷ್ಟೋ ಲೇಸು. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.